नमस्कार मध्यान अग्रवार्तेगे स्वागत नानु सौम्या मळली इंदु मैसूरिगे यडियूरप्प हागू विजयेंद्र भेटी कोड्ता इद्दारे वरुण बग्गे निर्धरिसलु होग्तिद्दारा बीएसवाई मग बीवाई विजयेंद्र जोते याके मैसूरिगे यडियूरप्प अवरु तेरळ्ता इद्दारे इदु सद्यद कुतूहलक्के कारण आगिरुवंतद्दु वरुण क्षेत्रद बग्गे हागाद्रे इंदे निर्धार आगुत्ता विजयेंद्र जोते यडियूरप्प मैसूरिगे तेरळ्ता इद्दारे अप्प मग इब्बरू कूड ओट्टिगे मैसूरिगे होग्ता इद्दारे संजे 4 गंटेगे मैसूरल्लि बीएसवाई महत्वद सभेयन्न नडेसुत्ता इद्दारे वरुण तंत्रगारिके कुरितंते सभेयल्लि महत्वद चर्चे आगो निरीक्षे इदे वरुणदल्लि टक्कर कोडोदु यारु अन्नुवंतद्दु सद्यद प्रश्ने अदक्के इवत्ते उत्तर सिगुत्ता कादु नोडबेकु वरुण कुरिते निर्धरिसलु मैसूरिगे यडियूरप्प होग्तिद्दारे अंत हेळलाग्ता इदे संजे 4 गंटेगे मैसूरल्लि बीएसवाई महत्वद सभेयन्न नडेसुत्ता इद्दारे वरुण तंत्रगारिके कुरितु चर्चिसोदक्के बीएसवाई सभेयन्न माड्तिद्दारे सिद्दरामय्य कट्टिहाकलु एल्ला रीतिय प्रयत्नवन्न यडियूरप्प माड्ता इद्दारे ई कुरितंते इवत्तु सायंकाल 4 गंटेगे महत्वद सभेयन्न नडेसलिद्दारे यडियूरप्प इन्नु नेनेयष्टे बीएसवाई विजयेंद्र स्पर्धे बग्गे सुळिवन्न कोट्टिद्रु विजयेंद्र स्पर्धे विचारक्के सिद्दरामय्य काउंटर कूड कोट्टिद्रु इब्रु एनेन मातादिद्रु नोडोण चर्चे नडीता इदे सिद्दरामय्यनवरु गोत्तिदे अवरु निंतिरो निंतायिरो अंत नेलाने कुसिता इदे अंत सो अष्ट अवर गेलुवु सह अष्ट सुलभ इदे अंत ननगेनु अनिसोदिल्ल सरियाद क्यांडिडेट आग्तीवि टफ फैट कोड्तीवि नोडोण एनागुत्ते अंत हेळि अदन्न तीर्मान नम्म न्याशनल लीडर्शिप एनु तीर्मान तगोळुत्ते अदर मेले डिपेंड अय्यप्प यारु आगलि नमगे यारु नम्म एदुराळि मुख्य अल्ल यडियूरप्पनवरे आगलि अवरिगे स्वागत माड्तीनि अय्यप्प यारु आगलि नमगे यारु नम्म एदुराळि मुख्य अल्ल यडियूरप्पनवरे आगलि अवरिगे स्वागत माड्तीनि वरुणादल्लि ई बारि टफ फैट आगुत्ता सिद्दु विरुद्ध विजयेंद्र अखाडक्किळितार बीएसवाई बळिक बीवाई वि स्पर्धे बग्गे सीएं सुळिवन्न कोट्टिद्दारे वरुणदल्लि ई बारि हागाद्रे टफ फैट आगुत्ता ईग सिद्दरामय्य अवरु वरुण क्षेत्रदिंद कणक्किळितारे अवर विरुद्ध हागाद्रे बीजेपियिंद यारु कणक्किळितारे विजयेंद्र अवरन्ने कणक्किळिसो साध्यते इदे अंत हेळलाग्ता इदे ई कुरितंते स्वतः सीएं कूड सुळिवन्न कोट्टिरुवंतद्दु ई बारि प्रबल पैपोटि नीडुत्तेवे विजयेंद्र स्पर्धे माडबेकु जन केळ्तिद्दारे अंतिमवागि बीएसवाई तीर्मान माड्तारे अंत सीएं कूड हेळिदारे ईग यडियूरप्प अवरु कूड अदे मातु हेळिरुवंतद्दु सिद्दरामय्य अवरिगे ई बारि गेलुवु सुलभद ननगंतू अन्सल्ल ಯಾಕಂದ್ರೆ ಈ ಬಾರಿ ಸಮರ್ಥ ಅಭ್ಯರ್ಥಿಯನ್ನ ನಾವು ಹಾಕ್ತೀವಿ ಅಂತ ಸ್ವತಃ ಯಡಿಯೂರಪ್ಪ ಅವರೇ ಹೇಳಿದ್ದಾರೆ ಈ ಬಾರಿ ಸಂಪೂರ್ಣ ಬೆಂಬಲದೊಂದಿಗೆ ನಾವು ಅಧಿಕಾರ ಹಿಡಿತೀವಿ ಅಂತ ಸಿಎಂ ಬೊಮ್ಮಾಯಿ ಅವರು ಪುನರುಚ್ಚರಿಸಿದ್ದಾರೆ ನಾದಲ್ಲಿ ಖಂಡಿತವಾಗಿಯೂ ನಾವು ಪ್ರಬಲವಾದಂತ ಪೈಪೋಟಿಯನ್ನು ಕೊಡ್ತೀವಿ ಸನ್ಮಾನ್ಯ ನಮ್ಮ ಹಿರಿಯ ನಾಯಕ ದೇವರಪ್ಪನವರು ಹೇಳಿದಂಗೆ ಅಲ್ಲಿ ಪ್ರಬಲ ಫೈಟ್ ಅನ್ನು ಕೊಡ್ತೀವಿ ಮತ್ತು ಅವರ ಅನಿಸಿಕೆಯಂತೆ ವಿಜೇಂದ್ರ ಅವರು ನಿಲ್ಲಬೇಕನ್ನುವಂಥದ್ದು ಅಲ್ಲಿಯ ಜನರ ಬೇಡಿಕೆ ಆಗಿದ್ದರೆ ಅಂತಿಮ ತೀರ್ಮಾನ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮತ್ತು ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನವನ್ನು ಇವತ್ತು ಆ ಕ್ಷೇತ್ರದ ಬಗ್ಗೆ ಯಡಿಯೂರಪ್ಪನವರು ಎಲ್ಲ ಸಮೀಕ್ಷೆ ಮಾಡಿ ಪಾರ್ಲಿಮೆಂಟ್ ಬೋರ್ಡ್ನ ಅವರೇ ಸದಸ್ಯರಿದ್ದಾರೆ ಅಲ್ಲೇ ಪಾರ್ಲಿಮೆಂಟ್ ಬೋರ್ಡಲ್ಲಿ ಅಂತಿಮ ತೀರ್ಮಾನ ವರುಣದಲ್ಲಿ ಖಂಡಿತವಾಗಿಯೂ ನಾವು ಪ್ರಬಲವಾದಂಥ ಪೈಪೋಟಿಯನ್ನು ಕೊಡ್ತೀವಿ ಸನ್ಮಾನ್ಯ ನಮ್ಮ ಹಿರಿಯ ನಾಯಕ ಯಡಿಯೂರಪ್ಪನವರು ಹೇಳಿದಂಗೆ ಅಲ್ಲಿ ಪ್ರಬಲ ಫೈಟನ್ನು ಕೊಡ್ತೀವಿ ಮತ್ತು ಅವರ ಅನಿಸಿಕೆಯಂತೆ ವಿಜೇಂದ್ರ ಅವರು ನಿಲ್ಲಬೇಕನ್ನುವಂಥದ್ದು ಅಲ್ಲಿಯ ಜನರ ಬೇಡಿಕೆ ಆಗಿದ್ದರೆ ಅಂತಿಮ ತೀರ್ಮಾನ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮತ್ತು ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನವನ್ನು ಇವತ್ತು ಆ ಕ್ಷೇತ್ರದ ಬಗ್ಗೆ ಯಡಿಯೂರಪ್ಪನವರು ಎಲ್ಲ ಸಮೀಕ್ಷೆ ಮಾಡಿ ಈಗ ಸದ್ಯ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು ವರುಣ ಕ್ಷೇತ್ರ ವರುಣ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರು ಈ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಹಾಗಾದ್ರೆ ವಿಜಯೇಂದ್ರ ಅವರು ಅವರ ಆಪೋಸಿಟ್ ಆಗಿ ಸ್ಪರ್ಧೆ ಮಾಡ್ತಾರಾ ವರುಣ ಕ್ಷೇತ್ರದ ಕಂಪ್ಲೀಟ್ ಲೆಕ್ಕಾಚಾರ ಜಾತಿವಾರು ಲೆಕ್ಕಾಚಾರ ಸೇರಿದಂತೆ ಕಂಪ್ಲೀಟ್ ಲೆಕ್ಕಾಚಾರವನ್ನ ನಾವು ನೋಡ್ತಾ ಹೋಗೋದಾದ್ರೆ ಈ ಬಾರಿ ಕೋಲಾರ ಹಾಗೆ ವರುಣ ಎರಡು ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಅವರ ವಿರುದ್ಧ ಯಾರು ಸಮರ್ಥ ಅಭ್ಯರ್ಥಿಯನ್ನ ಹಾಕ್ತಾರೆ ಅಲ್ಲಿನ ಜಾತಿ ಲೆಕ್ಕಾಚಾರ ಯಾವ ರೀತಿ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ ಈ ಕ್ಷೇತ್ರದಲ್ಲಿ ಸುಮಾರು 55,000 ಲಿಂಗಾಯತ ಮತದಾರರು ಇರುವಂತದ್ದು ಈ ಕ್ಷೇತ್ರದಲ್ಲಿ ಲಿಂಗಾಯತ ಮತದಾರರ ಸಂಖ್ಯೆ 55,000 ಇದ್ರೆ ದಲಿತರು 48,000 ಮತದಾರರು ಇರುವಂತದ್ದು ಆಲ್ಮೋಸ್ಟ್ ಇವರೆಲ್ಲರೂ ನಮಗೆ ಓಟ್ ಹಾಕ್ತಾರೆ ಅನ್ನುವಂಥ ಲೆಕ್ಕಾಚಾರ ಸಿದ್ದರಾಮಯ್ಯ ಅವರದ್ದು ಇನ್ನು ಎಗೇನ್ ಕುರುಬರನ್ನ ನೋಡೋದಾದ್ರೆ 27,000 ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ
ಅವರೆಲ್ಲಾ ಓಟುಗಳು ಕೂಡ ನಮಗೆ ಸಿಗುತ್ತೆ ಅನ್ನುವಂತ ಒಂದು ನಿರೀಕ್ಷೆ. ಅದರ ಜೊತೆಗೆ ನಾಯಕ ಸಮುದಾಯದವರು 23,000 ಮಂದಿ ಮತದಾರರು ವರುಣಾ ಕ್ಷೇತ್ರದಲ್ಲಿ ಇದ್ದಾರೆ. ಅದರ ಜೊತೆಗೆ ಇನ್ನುಳಿದ ಸಮುದಾಯದವರನ್ನ ನೋಡೋದಾದ್ರೆ ಉಪ್ಪಾರ ಸಮುದಾಯದವರು 14,000 ಮಂದಿ ಮತದಾರರು ಈ ಕ್ಷೇತ್ರದಲ್ಲಿ ಇರುವಂತದ್ದು. ಇನ್ನು ಒಕ್ಕಲಿಗರನ್ನ ನೋಡೋದಾದ್ರೆ 12,000 ಮಂದಿ ಮತದಾರರು ವರುಣಾ ಕ್ಷೇತ್ರದಲ್ಲಿ ಇದ್ದಾರೆ. ಇದರ ಜೊತೆಗೆ ಇನ್ನು ಉಳಿದ ಸಮುದಾಯದವರನ್ನ ನಾವು ನೋಡ್ತಾ ಹೋಗೋದಾದ್ರೆ ಇತರೆ ಸಮುದಾಯದವರು 35,000 ಮಂದಿ ಇರುವಂತದ್ದು. ಈಗ ಪ್ರಸಕ್ತ ವರುಣಾ ಕ್ಷೇತ್ರದಿಂದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಪುತ್ರ ಅವರು ಶಾಸಕರಾಗಿರುವಂತದ್ದು. ಈ ಬಾರಿ ಸಿದ್ದರಾಮಯ್ಯ ಅವರು ಮತ್ತೆ ವರುಣಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಬಾರಿ ನೋಡೋದಾದ್ರೆ ವರುಣಾ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಸಿದ್ದರಾಮಯ್ಯ ಅವರು 2 ಬಾರಿ ಗೆದ್ದು ಶಾಸಕರಾಗಿದ್ದಾರೆ. ವರುಣಾ ಕ್ಷೇತ್ರದಿಂದ ಈ ಬಾರಿ ಮತ್ತೆ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತದ್ದು. 2008 ರಲ್ಲಿ ವರುಣಾದಿಂದ ಗೆದ್ದು ಪ್ರತಿಪಕ್ಷ ನಾಯಕರಾಗಿಯೂ ಕೂಡ ಸಿದ್ದರಾಮಯ್ಯ ಅವರು ಕಾರ್ಯನಿರ್ವಹಿಸಿರುವಂತದ್ದು. 2008 ರಲ್ಲಿ 18,000ಕ್ಕೂ ಅಧಿಕ ಮತಗಳಿಂದ ಸಿದ್ದರಾಮಯ್ಯ ಅವರು ಗೆಲುವನ್ನ ಸಾಧಿಸಿ ಪ್ರತಿಪಕ್ಷ ನಾಯಕರಾಗಿದ್ರು. 2013 ರಲ್ಲಿ ವರುಣಾದಿಂದ ಗೆದ್ದು ಸಿಎಂ ಕೂಡ ಆಗಿದ್ರು ಸಿದ್ದರಾಮಯ್ಯ ಅವರು. ಈಗ 2 ಸರಿ ಈಗ ವರುಣಾ ಕ್ಷೇತ್ರದಿಂದ ಅವರು ಗೆದ್ದಿರುವಂತದ್ದು. ಈ ಬಾರಿ ಮತ್ತೆ ಚುನಾವಣಾ ಅಖಾಡಕ್ಕೆ ಅಂದ್ರೆ 2008 ರಲ್ಲಿ ಹಾಗೆ 2013 ರಲ್ಲಿ ಈಗ ಮತ್ತೆ 2023 ರಲ್ಲಿ ವರುಣಾ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರು ಕಂಟೆಸ್ಟೆಂಟ್ ಮಾಡ್ತಾ ಇರುವಂತದ್ದು. ಇನ್ನು ವರುಣಾ ಕ್ಷೇತ್ರದಲ್ಲಿ ವಿಜೇಂದ್ರ ಅವರ ಲೆಕ್ಕಾಚಾರ ಏನು, ವಿಜೇಂದ್ರ ಅವರು ಯಾಕೆ ಈ ಕ್ಷೇತ್ರದಲ್ಲಿ ನಿಲ್ಬೇಕು, ಬಿಜೆಪಿಯ ಲೆಕ್ಕಾಚಾರ ಏನು ಅನ್ನೋದನ್ನ ನೋಡೋದಾದ್ರೆ, ಅತಿ ಹೆಚ್ಚು ನಾನಾಗ್ಲೇ ಹೇಳಿದಾಗೆ 55,000 ಲಿಂಗಾಯತ ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಸೊ ಈ ಎಲ್ಲ ಲಿಂಗಾಯತ ಮತಗಳನ್ನ ಸೆಳೆಯುವಂತಹ ಪ್ಲಾನ್ ಬಿಜೆಪಿಯದ್ದು. ಬಿ ಎಸ್ ಯಡಿಯೂರಪ್ಪ ಜಾತಿ ಪ್ರಭಾವ ಹೆಚ್ಚಿರುವಂಥದ್ದು. ಅಂದ್ರೆ ಈಗ ಒಬ್ಬ ಲಿಂಗಾಯತ ಮುಖಂಡನನ್ನೇ ಆ ಕ್ಷೇತ್ರದಲ್ಲಿ ನಿಲ್ಲಿಸಿದ್ರೆ ಆ ಲಿಂಗಾಯತ ಮತಗಳೆಲ್ಲವೂ ಕೂಡ ಅವರಿಗೆ ಬರುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ. ಬಿ ಎಸ್ ಯಡಿಯೂರಪ್ಪ ಅವರ ಜಾತಿ ಪ್ರಭಾವ ಏನಿದೆಯಲ್ಲ ಕರ್ನಾಟಕದಲ್ಲಿ, ಅದು ವರ್ಕೌಟ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನ ಬಿಜೆಪಿಯವರು ಹಾಕೊಂಡಿರುವಂಥದ್ದು. ಇನ್ನು ವಿಜಯೇಂದ್ರ ಮೇಲೂ ಕೂಡ ಕ್ಷೇತ್ರದಲ್ಲಿ ಸಾಕಷ್ಟು ಒಲವಿದೆ. ಈ ಮೊದಲಿಂದಲೂ ಕೂಡ ಆ ಭಾಗದಲ್ಲಿ ವಿಜಯೇಂದ್ರ ಅವರು ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ನಿರಂತರವಾಗಿ ಆ ಕ್ಷೇತ್ರದ ಜನರನ್ನ ಒಲಿಸಿಕೊಳ್ಳುವಂತಹ ಪ್ರಯತ್ನಗಳಾಗಿರುವಂಥದ್ದು. ಸಿದ್ದು ವಿರೋಧಿ ಮತಗಳನ್ನ ಸೆಳೆಯೋದು ಸುಲಭ ಅನ್ನುವಂತಹ ಒಂದು ಲೆಕ್ಕಾಚಾರ ಕೂಡ ಇರುವಂಥದ್ದು. ಈ ಎಲ್ಲಾ ಲೆಕ್ಕಾಚಾರಗಳೊಂದಿಗೆ ವಿಜಯೇಂದ್ರ ಅವರನ್ನೇ ಬಿಜೆಪಿಯಿಂದ ಕಣಕ್ಕಿಳಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾವ ರೀತಿಯಾಗಿ ಲೆಕ್ಕಾಚಾರಗಳು ನಡೀತಾ ಇದೆ, ಈಗ ಮೈಸೂರಿಗೆ ಯಡಿಯೂರಪ್ಪ ಅವರು ಹಾಗೆ ವಿಜಯೇಂದ್ರ ಅವರು ಇವತ್ತು ತೆರಳ್ತಾ ಇದ್ದಾರೆ, ಮಹತ್ವದ ಸಭೆ ಕೂಡ ನಡೀತಾ ಇದೆ, ಇದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕೃಷ್ಣ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಕೃಷ್ಣ, ಈಗ ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರು ನಿಲ್ಲುವಂಥದ್ದು ಕನ್ಫರ್ಮ್ ಆಗಿದೆ, ಅವರ ವಿರುದ್ಧ ಬಿಜೆಪಿಯಿಂದ ಯಾರು ಕಣಕ್ಕಿಳಿತಾರೆ ಇದು ಸದ್ಯದ ಪ್ರಶ್ನೆ. ಬಹುತೇಕ ವಿಜಯೇಂದ್ರ ಅವರನ್ನೇ ಕಣಕ್ಕಿಳಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತಂತೆ ಪರೋಕ್ಷವಾಗಿ ಯಡಿಯೂರಪ್ಪ ಹಾಗೆ ಸಿಎಂ ಕೂಡ ಸೂಚನೆಯನ್ನ ಕೊಟ್ಟಿರುವಂಥದ್ದು, ಯಾವ ರೀತಿಯಾದಂತಹ ಲೆಕ್ಕಾಚಾರಗಳು ನಡೀತಾ ಇದೆ? ಸೌಮ್ಯ, ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಬಿಜೆಪಿ ನಾಯಕರು ಮತ್ತು ಹೈಕಮಾಂಡ್ ನಾಯಕರಿಗೆ ಟಾರ್ಗೆಟ್ ಆಗಿದ್ದಾರೆ. ಈಗ ಅದಕ್ಕೋಸ್ಕರವಾಗಿಯೇ ಅವರ ಕ್ಷೇತ್ರದಲ್ಲಿ ಕಟ್ಟೆ ಹಾಕುವಂತ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡಿಕೊಂಡಿರುವಂಥದ್ದು. ಈಗಾಗಲೇ ವರ್ಣಾದಲ್ಲಿ ಸಿದ್ದರಾಮಯ್ಯ ವಿರುದ್ಧವಾಗಿ ಬೇವ ವಿಜೇಂದ್ರ ಅವರನ್ನ ಸ್ಪರ್ಧೆ ಮಾಡಬೇಕು ಅನ್ನೋದ್ರ ಬಗ್ಗೆ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಕೂಡ ಸುಳಿವನ್ನ ಕೊಟ್ಟಿದ್ದಾರೆ, ಮತ್ತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಇದೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಟಫ್ ಅಭ್ಯರ್ಥಿಯನ್ನು ಹಾಕ್ತೀವಿ ಅಷ್ಟು ಸುಲಭವಾಗಿ ಅವ್ರನ್ನ ಗೆಲ್ಲೋದಕ್ಕೆ ಬಿಡಲ್ಲ ಅನ್ನುವಂಥದ್ದು. ಮತ್ತೆ ಈ ಒಂದು ಚರ್ಚೆ ಬೆನ್ನಲ್ಲೇ ಈಗ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತೆ ಪುತ್ರ ಬಿವೈ ವಿಜೇಂದ್ರ ಅವರು ಈಗ ಮೈಸೂರು ಪ್ರವಾಸವನ್ನು ಕೈಗೊಳ್ತಾ ಇರುವಂಥದ್ದು. ಸಂಜೆ ಏನೋ ಅವರ ಆಪ್ತ ಸ್ನೇಹಿತರ ಬರ್ತಡೆ ಕಾರ್ಯಕ್ರಮದ ನಿಮಿತ್ತವಾಗಿ ಯಡಿಯೂರಪ್ಪನವರು ಮೈಸೂರಿಗೆ ತೆರಳ್ತಾ ಇರುವಂಥದ್ದು. ಅದಕ್ಕೂ ಮುಂಚಿತವಾಗಿ ಬಿವೈ ವಿಜೇಂದ್ರ ಅವರು ಆಲ್ರೆಡಿ ಈಗಾಗಲೇ ಮೈಸೂರು ತೆರಳಿರುವಂಥದ್ದು, ಅಲ್ಲಿ ಸ್ಥಳೀಯ ಮುಖಂಡರ ಜೊತೆಗೆ ಚರ್ಚೆ ಮಾಡೋದ್ರ ಮುಖಾಂತರವಾಗಿ ವರುಣಾದಲ್ಲಿ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ಸಂಗ್ರಹ ಮಾಡುವಂತಹ ಕೆಲಸವನ್ನು ಕೂಡ ಬಿವೈ ವಿಜೇಂದ್ರ ಅವರು ಮಾಡುತ್ತಿದ್ದಾರೆ ಅನ್ನೋದು. ಅದ್ರ ಜೊತೆಗೆ ಬಿವೈ ವಿಜೇಂದ್ರ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು ಆರ್ಎಸ್ಎಸ್ ನಾಯಕರು ಕೂಡ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ಆರ್ಎಸ್ಎಸ್ ನಾಯಕರನ್ನ ಭೇಟಿ ಮಾಡಿ ಕೂಡ ಬಿವೈ ವಿಜೇಂದ್ರ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಸೌಮ್ಯ, ಮುಖ್ಯವಾಗಿ ಸಿದ್ದರಾಮಯ್ಯ ಅವರಿಗೆ ಪ್ರಬಲವಾಗಿ ವಿರೋಧಿ ಆಗಿರತಕ್ಕಂಥವ್ರು ಆರ್ಎಸ್ಎಸ್ ನಾಯಕರು ಕೂಡ, ಯಾಕಂದ್ರೆ ಆರ್ಎಸ್ಎಸ್ ನ ಕಟುವಾಗಿ ಟೀಕಿಸಿದಂಥವ್ರು ಸಿದ್ದರಾಮಯ್ಯ ಅವರು. ಅದಕ್ಕೋಸ್ಕರವಾಗಿನೇ ಸಿದ್ದರಾಮಯ್ಯ ಅವರಿಗೆ ವಿರುದ್ಧವಾಗಿ ಕೆಡ್ಡ ತೊಡುವಂತ ನಿಟ್ಟಿನಲ್ಲಿ ಕೂಡ ಬಿವೈ ವಿಜೇಂದ್ರ ಅವರ ಜೊತೆಗೆ ಆರ್ಎಸ್ಎಸ್ ಮುಖಂಡರು ಕೂಡ ಚರ್ಚೆ ಮಾಡಿದ್ರು ಅನ್ನೋದು ಕೂಡ ಹೇಳಲಾಗ್ತಾ ಇರುವಂತದ್ದು. ಹೀಗಾಗಿ ಅಂತಿಮವಾಗಿ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಡಿಯೂರಪ್ಪನವರು ಕೂಡ ಐಕ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ಬದ್ಧರಾಗಿ ತೀರ್ಮಾನ ಆಗುತ್ತೆ ಅನ್ನೋದು ಕೂಡ ಮಾತ್ರ ಕೂಡ ಹೇಳ್ತಾ ಇದ್ದಾರೆ. ನಾಳೆ ನಾಡಿದ್ದು ಕೂಡ ರಾಜ್ಯ ಕೋರ್ ಕಮಿಟಿ ಸಭೆ ಕೂಡ ಆಗ್ತಾ ಇದೆ. ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ರೆ ಸ್ಪರ್ಧೆ ಗೆಲುವು ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಆಗುತ್ತೆ.
ಆಗುತ್ತೆ. ಅಂತ ಸಂದರ್ಭದಲ್ಲಿ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಯಾರನ್ನ ಸ್ಪರ್ಧೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಂತಿಮವಾದಂತ ನಿರ್ಧಾರ ಆಗುತ್ತೆ. ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಇಲ್ಲ ಒಂದ್ ಕಡೆ ಮನಸ್ಸನ್ನ ಮಾಡಿದರೆ ಬಿವೈ ವಿಜೇಂದ್ರ ಅವರನ್ನ ವರುಣಾದಲ್ಲಿ ಸ್ಪರ್ಧೆ ಮಾಡಬೇಕು, ಆ ಮುಖಾಂತರವಾಗಿ ಸಿದ್ದರಾಮಯ್ಯನ ಸೋಲಿಸಬೇಕು, ಅಲ್ಲೇ ಕಟ್ಟಿ ಹಾಕಿದ್ರೆ ಬೇರೆ ಬೇರೆ ಜಿಲ್ಲೆಗೆ ಹೋಗುವಂತದ್ದು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಬೇರೆ ಬೇರೆ ಜಿಲ್ಲೆಗಳು ಕಡಿಮೆ ಆದ ಸಂದರ್ಭದಲ್ಲಿ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನುವಂಥದ್ದು ಈ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ನಾಳೆ ಅಥವಾ ನಾಡಿದ ಒಳಗಡೆ ಸಿದ್ದರಾಮಯ್ಯ ವಿರುದ್ಧವಾಗಿ ವಿಜೇಂದ್ರ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲಕರ ಆದಂತಹ ಬೆಳವಣಿಗೆ ಆದಂತಹ ನಿರ್ಧಾರಗಳು ಪ್ರಕಟ ಆಗುತ್ತೆ. ಆದ್ರೆ ಸದ್ಯಕ್ಕಂತೂ ಒಂದಷ್ಟು ಲೆಕ್ಕಾಚಾರ ಏನು ಅಂತಂದ್ರೆ ವರುಣಾದಲ್ಲಿ ತಮ್ಮದೇ ಆದಂತಹ ವ್ಯಕ್ತಿತ್ವವನ್ನು ವಿಜೇಂದ್ರ ಅವರು ಮಾಡಿದ್ದಾರೆ. ಈಗಾಗಲೇ ಮುಖ್ಯವಾಗಿ ಲಿಂಗಾಯತ ಸಮುದಾಯ ಕೂಡ ಪ್ರಾಬಲ್ಯ ಆಗಿದೆ, ಮತ್ತೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲೂ ಕೂಡ ಬಿವೈ ವಿಜೇಂದ್ರ ಅವರ ನಾಯಕತ್ವಕ್ಕೆ ಶಾಸಕರು ಡಿಮ್ಯಾಂಡ್ ಅನ್ನು ಮಾಡ್ತಿದ್ರೆ, ಒಂದ್ ವೇಳೆ ಏನಾದ್ರೂ ವಿಜೇಂದ್ರ ಅವರು ವರುಣಾದಲ್ಲಿ ಸ್ಪರ್ಧೆ ಮಾಡ್ತು ಅಂತಂದ್ರೆ ಗುಂಡ್ಲುಪೇಟೆ ಆಗಿರ್ಬೋದು ಮತ್ತೆ ಅನೂರ್ ಆಗಿರ್ಬೋದು, ಹೀಗೆ ಚಾಮರಾಜನಗರದಲ್ಲಿ ಲಿಂಗಾಯತ ಸಮುದಾಯದ ಒಂದು ರೀತಿ ಪ್ರಾಬಲ್ಯ ಇರುವಂತದ್ದು. ಹೀಗಾಗಿ ಆ ಮುಖಾಂತರವಾಗಿ ಅವರ ಬೆಂಬಲದೊಂದಿಗೆ, ಅವರ ವಿಜೇಂದ್ರ ಅವರ ನಾಯಕತ್ವದ ಬೆಂಬಲದೊಂದಿಗೆ ಒಂದಷ್ಟು ಜನ ಶಾಸಕರು ಕೂಡ ಗೆಲ್ತಾರೆ, ಮತ್ತೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿದೆ, ಮತ್ತೆ ಶಕ್ತಿ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಆಧಾರದ ಮೇಲೆ ವರುಣಾದಲ್ಲಿ ಸ್ಪರ್ಧೆ ಜೊತೆಗೆ ಗುಂಡ್ಲುಪೇಟೆ, ಅನೂರಿಗೆ ಪ್ರಮುಖವಾದಂತಹ ಏನು ಲಿಂಗಾಯತ ಕ್ಷೇತ್ರಗಳಿರ್ತಕ್ಕಂಥ ಒಂದು ಕ್ಷೇತ್ರಗಳನ್ನ ಗೆಲ್ಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲೂ ಕೂಡ ರಾಜ್ಯದ ಬಿಜೆಪಿ ನಾಯಕರು ಒಂದಷ್ಟು ಲೆಕ್ಕಾಚಾರವನ್ನು ಹಾಕೊಂಡಿದ್ದಾರೆ. ಆದರೆ ಅಂತಿಮವಾಗಿ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಆಗಿರ್ಬೋದು ಮತ್ತೆ ಬಿವೈ ವಿಜೇಂದ್ರ ಅವರಿಗೆ ಸಾಕಷ್ಟು ಒಂದು ರೀತಿ ಪ್ರೋತ್ಸಾಹವನ್ನು ಕೊಡುವಂತಹ ಕೆಲಸವನ್ನ ಹೈಕಮಾಂಡ್ ನಾಯಕರು ಮಾಡ್ತಾ ಇದ್ದಾರೆ. ಮೊನ್ನೆ ಏನು ಕಾವೇರಿ ನಿವಾಸಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗಿಂತ ಮುಂಚೆ ಮುಖ್ಯವಾಗಿ ಬಿವೈ ವಿಜೇಂದ್ರ ಅವರಿಗೆ ಹೆಚ್ಚು ಆದ್ಯತೆಯನ್ನ ಅಮಿತ್ ಶಾ ಅವರು ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಅಂತಿಮವಾಗಿ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ವಿರುದ್ಧವಾಗಿ ಬಿವೈ ವಿಜೇಂದ್ರ ಅವರು ಬಹುತೇಕವಾಗಿ ಸ್ಪರ್ಧೆ ಮಾಡುವಂತಹ ಒಂದು ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಅದೇನೇ ಇದ್ರು ಕೂಡ ನಾಳೆ ನಾಡಿದ್ರು ಒಳಗಡೆ ಬಿವೈ ವಿಜೇಂದ್ರ ಅವರು ವರುಣಾದಲ್ಲಿ ಸ್ಪರ್ಧೆ ಮಾಡಬೇಕಾ ಬೇಡವ ಅನ್ನೋದ್ರ ಬಗ್ಗೆ ಅಂತಿಮವಾದಂತಹ ನಿರ್ಧಾರವನ್ನ ಕೈಗೊಳ್ಳುತ್ತಾ ಇರುವಂತದ್ದು. ಸೌಮ್ಯ ಕೃಷ್ಣ, ತಮ್ಮ ಇನ್ಫಾರ್ಮೇಶನ್ಗೆ. ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಗೆ ವಿನೂತನ ಪ್ರಯೋಗ ಮಾಡುವುದಕ್ಕೆ ಮುಂದಾಗಿದ್ದಾರೆ ಬಿಜೆಪಿ ನಾಯಕರು. ಅಭ್ಯರ್ಥಿಗಳನ್ನು ಆರಿಸಲಿದ್ದಾರೆ 22,000 ನಾಯಕರು. ಇಂದು 224 ಕ್ಷೇತ್ರಗಳಲ್ಲಿ ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನ ನಡೆಯಲಿದೆ. ಅಭ್ಯರ್ಥಿಗಳನ್ನ 22,000 ನಾಯಕರು ಆಯ್ಕೆ ಮಾಡ್ತಾರೆ. ಇವತ್ತು 224 ಕ್ಷೇತ್ರಗಳಲ್ಲೂ ಕೂಡ ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನವನ್ನ ನಡೆಸಲಿದ್ದಾರೆ. ಬಿಜೆಪಿಯ 22,000 ಸ್ಥಳೀಯ ಮುಖಂಡರಿಂದ ಓಟ್ ಮಾಡಲಾಗುತ್ತೆ. ಈ ವೋಟಿಂಗ್ ಅಲ್ಲಿ ಹೆಚ್ಚು ಮತ ಸಿಕ್ಕಿದವರಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆಯಂತೆ. ಆಂತರಿಕ ಚುನಾವಣೆಯಲ್ಲಿ ಗೆದ್ದವರಿಗೆ ಅಷ್ಟೇ ಪಕ್ಷದ ಮಣೆ ಹಾಕಲಾಗತ್ತಂತೆ. ಬೆಂಗಳೂರಲ್ಲಿ 3 ಕಡೆ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆ ಸಂಗ್ರಹದ ಪ್ರಕ್ರಿಯೆ ನಡೀತಾ ಇದೆ. ಪ್ಯಾಲೇಸ್ ಗ್ರೌಂಡ್ ನಲ್ಲಿ 9 ಕ್ಷೇತ್ರ, ಸೌತ್ ಎಂಡ್ ನಲ್ಲಿ 10 ಕ್ಷೇತ್ರ, ಬ್ಯಾಟ್ರಾಯನ್ಪುರದಲ್ಲಿ 9 ಕ್ಷೇತ್ರಗಳ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷದ ಜವಾಬ್ದಾರಿ ಹೊತ್ತಿರುವಂತಹ 100-120 ಪದಾಧಿಕಾರಿಗಳು ಅಭ್ಯರ್ಥಿಗಳ ಆಯ್ಕೆಗೆ ಮತದಾನವನ್ನು ಮಾಡಲಿದ್ದಾರೆ. ಒಟ್ಟು ಇಡೀ ರಾಜ್ಯದಿಂದ 20,000 ಪದಾಧಿಕಾರಿಗಳು ಇದರ ಮತದಾನದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಇನ್ನು ಕೂಡ ಬಿಜೆಪಿಯಿಂದ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿಲ್ಲ. 224 ಕ್ಷೇತ್ರಗಳಿಗೂ ಕೂಡ ಈಗ ಆಂತರಿಕ ಮತದಾನದ ಮುಖಾಂತರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಆಯಾ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಪದಾಧಿಕಾರಿಗಳು ಗೊತ್ತಿರುತ್ತೆ ಯಾರನ್ನ ಆರಿಸಿದ್ರೆ ಸಮರ್ಥ ನಾಯಕರಾಗ್ತಾರೆ, ಯಾರ ಬಗ್ಗೆ ಜನರ ಒಲವು ಹೆಚ್ಚಾಗಿದೆ, ಸಮರ್ಥ ಅಭ್ಯರ್ಥಿ ಯಾರು, ಇದನ್ನ ಪದಾಧಿಕಾರಿಗಳೇ ಡಿಸೈಡ್ ಮಾಡಲಿದ್ದಾರೆ. ಹಾಗಾದ್ರೆ ಇವತ್ತಿನ ಒಂದು ವೋಟಿಂಗ್ ನಲ್ಲಿ ಯಾವ ರೀತಿಯಾಗಿ ಬಿಜೆಪಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ, ವೋಟಿಂಗ್ ಪ್ರಕ್ರಿಯೆ ಹೇಗ್ ನಡೀತಾ ಇದೆ, ಯಾವ ರೀತಿಯಾಗಿ ಹೈಕಮಾಂಡ್ 224 ಕ್ಷೇತ್ರಗಳಿಗೂ ಕೂಡ ತನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿದೆ ಅನ್ನೋದನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಗೆ ಆಂತರಿಕ ವೋಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಬಿಜೆಪಿಯ 22,000 ಸ್ಥಳೀಯ ಮುಖಂಡರಿಂದ ವೋಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಕ್ಷೇತ್ರದ ಬಿಜೆಪಿ ಪದಾಧಿಕಾರಿಗಳಿಂದ ಮತದಾನ ಕೂಡ ಇವತ್ತು ನಡೀತಾ ಇರುವಂತದ್ದು. ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಅಧ್ಯಕ್ಷರಿಂದ ಕೂಡ ಮತದಾನ ನಡೀತಾ ಇರುವಂತದ್ದು. ಇನ್ನು ಬೆಂಗಳೂರು ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಮತದಾನ ಪ್ರಕ್ರಿಯೆ ಮುಖಾಂತರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವುದಕ್ಕೆ ಈಗ ಬಿಜೆಪಿ ಮುಂದಾಗಿದೆ. ನಾನು ಆಗ್ಲೇ ಹೇಳಿದಾಗೆ ಸ್ಥಳೀಯ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರಿರ್ತಾರಲ್ಲ, ಅವರಿಗೆ ಯಾರು ಸಮರ್ಥ ಅಭ್ಯರ್ಥಿಗ ಸಾಕಷ್ಟು ಪೈಪೋಟಿ ಇರುವಂತದ್ದು ಟಿಕೆಟ್ಗಾಗಿ ಬಿಜೆಪಿಯಲ್ಲಿ, ಯಾರಿಗೆ ಟಿಕೆಟ್ ಕೊಟ್ರೆ ಗೆಲ್ಲುವಂತಹ ಅಭ್ಯರ್ಥಿಗಳವರು, ಯಾರು ಸಮರ್ಥ ನಾಯಕರು, ಇದೆಲ್ಲದನ್ನ ಅಲ್ಲಿನ ಲೋಕಲ್ ಲೀಡರ್ಸ್ ಈ ಬಾರಿ ಡಿಸೈಡ್ ಮಾಡ್ತಾ ಇರುವಂತದ್ದು. ಹಾಲಿ ಹಾಗೆ ಮಾಜಿ ಕಾರ್ಪೊರೇಟರ್ಗಳಿಂದ ಕೂಡ ಈ ಬಾರಿ ಮತದಾನ ನಡೆಸಲಾಗ್ತಾ ಇದೆ. ಆ ಮುಖಾಂತರ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು
ಮಾಡೋದಕ್ಕೆ ಬಿಜೆಪಿ ಮುಂದಾಗಿರುವಂತದ್ದು. ಹಾಲಿ ಮಾಜಿ ಶಾಸಕರು ಸಂಸದರು ಕೂಡ ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಿಜೆಪಿಯ ವಿವಿಧ ಮೋರ್ಚಾಗಳ ಪ್ರಮುಖರಿಂದ ಕೂಡ ಓಟನ್ನ ಮಾಡಲಾಗುತ್ತೆ. ಈ ಮೂಲಕ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನ ಅವರೇ ಡಿಸೈಡ್ ಮಾಡ್ತಾರೆ. ಸೊ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ಈ ಒಂದು ಮತದಾನ ಪ್ರಕ್ರಿಯೆನ ಬಿಜೆಪಿ ನಡೆಸ್ತಾ ಇರುವಂತದ್ದು. ಎಲ್ಲ 524 ಕ್ಷೇತ್ರಗಳಲ್ಲೂ ಕೂಡ ಮತದಾನ ಪ್ರಕ್ರಿಯೆ ಈಗ ಆಲ್ರೆಡಿ ಆರಂಭ ಆಗಿದೆ. ರಾತ್ರಿ 9 ಗಂಟೆವರೆಗೂ ಕೂಡ ಈ ಮತದಾನ ಪ್ರಕ್ರಿಯೆ ನಡೆಸಲಾಗ್ತಾ ಇದೆ. ಸೊ ಬ್ಯಾಲೆಟ್ ಪೇಪರ್ ನಲ್ಲಿ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗ ಯಾವ ರೀತಿಯಾಗಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ ಅದೇ ರೀತಿಯಲ್ಲಿ ತಮ್ಮ ಪದಾಧಿಕಾರಿಗಳಿಂದ ಆಂತರಿಕ ವೋಟಿಂಗ್ ಅನ್ನ ನಡೆಸ್ತಾ ಇರುವಂತದ್ದು. ಗರಿಷ್ಠ 3 ಹೆಸರನ್ನ ಸೂಚಿಸುವುದಕ್ಕೆ ಅವಕಾಶ. ಈಗ ಸಾಕಷ್ಟು ಜನ ಅಭ್ಯರ್ಥಿಗಳು ಅಂದ್ರೆ ಆಕಾಂಕ್ಷಿಗಳಿರ್ತಾರೆ, ಅದರಲ್ಲಿ ಪ್ರಮುಖವಾಗಿ 3 ಜನ ಯಾರಿಗೆ ಟಿಕೆಟ್ ಕೊಟ್ರೆ ಗೆಲ್ಲೋ ಸಾಧ್ಯತೆ ಇದೆ, ಮತ್ತೆ ಯಾರು ಉತ್ತಮ ನಾಯಕರಾಗಿದ್ದಾರೆ, ಇದೆಲ್ಲದರ ಬಗ್ಗೆ 3 ಜನರಿಗೆ ವೋಟಿಂಗ್ ಮಾಡೋ ಅವಕಾಶ ಇರುತ್ತೆ. 3 ಜನರ ಬಗ್ಗೆ ಮತದಾನದ ಬಾಕ್ಸ್ ರಾತ್ರಿಯೇ ಬೆಂಗಳೂರಿನತ್ತ ಬರುತ್ತೆ. ಅಂದ್ರೆ 224 ಕ್ಷೇತ್ರಗಳಲ್ಲೂ ಕೂಡ ಮತದಾನ ಪ್ರಕ್ರಿಯೆ ಆಗುತ್ತಲ್ಲ, ಆ ಎಲ್ಲಾ ಬಾಕ್ಸ್ ಗಳನ್ನ ಕೂಡ ಬೆಂಗಳೂರಿಗೆ ತರಲಾಗುತ್ತೆ. ಕೋರ್ ಕಮಿಟಿ ಸದಸ್ಯರಿಂದ ಮತಗಳ ಎಣಿಕೆ ಆಗುತ್ತೆ. ಯಾರಿಗೆ ಹೆಚ್ಚು ವೋಟ್ ಬಿದ್ದಿರುತ್ತೋ ಅವರೇ ಆ ಕ್ಷೇತ್ರದ ಅಭ್ಯರ್ಥಿ ಅಂತ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಕೋರ್ ಕಮಿಟಿಯಲ್ಲಿ ಅಭ್ಯರ್ಥಿಗಳ ಶಾರ್ಟ್ ಲಿಸ್ಟ್ ಅನ್ನ ಮಾಡ್ತಾರೆ. ಸೊ ಶಾರ್ಟ್ ಲಿಸ್ಟ್ ಆದಂತಹ ಅಭ್ಯರ್ಥಿಗಳ ಹೆಸರನ್ನ ಹೈಕಮಾಂಡ್ ಗೆ ಕಳುಹಿಸಿಕೊಡ್ಲಾಗುತ್ತೆ. ಶಾರ್ಟ್ ಲಿಸ್ಟ್ ಅನ್ನ ಕೇಂದ್ರ ಶಿಸ್ತು ಸಮಿತಿಗೆ ರವಾನೆ ಮಾಡಲಾಗುತ್ತೆ. ಕೊನೆಯದಾಗಿ ಏಪ್ರಿಲ್ 1, 2 ಹಾಗೆ 3 ರಂದು ಬೊಮ್ಮಾಯಿ, BSY, ಕಟೀಲ್ ಇವರು 3 ಜನ ಸಭೆಯನ್ನ ನಡೆಸ್ತಾರೆ ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ. ಏಪ್ರಿಲ್ 4, 5, 6 ರಂದು ಅಮಿತ್ ಶಾ ನೇತೃತ್ವದಲ್ಲಿ ಮತ್ತೊಂದು ಮೀಟಿಂಗ್ ಅನ್ನ ನಡೆಸಲಾಗುತ್ತೆ. ಅದಾದ ಬಳಿಕ ಕೇಂದ್ರ ಚುನಾವಣಾ ಸಮಿತಿಯಿಂದ ಅಭ್ಯರ್ಥಿಯ ಆಯ್ಕೆಯನ್ನ ಫೈನಲ್ ಮಾಡಲಾಗುತ್ತೆ. ಏಪ್ರಿಲ್ 7 ಅಥವಾ 8 ರಂದು ಬಿಜೆಪಿ ಮೊದಲ ಪಟ್ಟಿ ಬಿಡುಗಡೆಯಾಗೋ ಸಾಧ್ಯತೆ ಇರುವಂತದ್ದು. ಸೊ ಎಲ್ಲಾ ಪ್ರೊಸೀಜರ್ಸ್ನೊಂದಿಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ಮುಂದಾಗಿದೆ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಹೇಗೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕೃಷ್ಣ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಕೃಷ್ಣ, ಈಗ ಕಾಂಗ್ರೆಸ್ ಹಾಗೆ JDS ನಿಂದ ಅಭ್ಯರ್ಥಿಗಳ ಹೆಸರುಗಳು ಫೈನಲ್ ಆಗಿರುವಂತದ್ದು, ಮೊದಲ ಪಟ್ಟಿ ಕೂಡ ಬಿಡುಗಡೆಯಾಗಿದೆ, ಆದ್ರೆ ಬಿಜೆಪಿಯಿಂದ ಇನ್ನೂ ಫೈನಲ್ ಆಗಿಲ್ಲ. ಈಗ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋ ಕುರಿತಂತೆ ಬಿಜೆಪಿಯ ಆಂತರಿಕ ವೋಟಿಂಗ್ ಅನ್ನ ನಡೆಸಿರುವಂತದ್ದು. ಈ ಮೂಲಕ ಯಾವ ರೀತಿಯಾಗಿ ಯಾವ ಮಾನದಂಡದ ಆಧಾರದ ಮೇಲೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ಬಿಜೆಪಿ ಮುಂದಾಗಿದೆ, ಆ ಪ್ರೊಸೀಜರ್ ಹೇಗ್ ನಡೀತಾ ಹೋಗುತ್ತೆ? ಖಂಡಿತವಾಗ್ಲೂ ಸೌಮ್ಯ, ಈಗಾಗಲೇ ಏನು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈಗಾಗಲೇ ಮತದಾನ ಪ್ರಕ್ರಿಯೆ ಜೋರಾಗಿ ನಡೀತಾ ಇರುವಂತದ್ದು. ಯಾಕಂದ್ರೆ ಈ ಒಂದು ಮತದಾನ ಪ್ರಕ್ರಿಯೆ ಯಾಕೆ ನಡೀತಾ ಇದೆ ಅಂತಂದ್ರೆ, ಮುಖ್ಯವಾಗಿ ಕಾರ್ಯಕರ್ತರ ವಿಶ್ವಾಸವನ್ನು ತೆಗೆದುಕೊಳ್ಬೇಕು. ಅದಕ್ಕೋಸ್ಕರವಾಗಿನೇ ಈ ಹಿಂದೆ ಸರ್ವೆಯಲ್ಲಿ ಮತ್ತೆ ಬೇರೆ ಬೇರೆ ನಾಯಕರ ಮುಖಾಂತರವಾಗಿ ಬಂದಂತ ಹೆಸರುಗಳನ್ನ ಅಭ್ಯರ್ಥಿ ಎಂದು ಘೋಷಣೆಯನ್ನು ಮಾಡ್ತಿದ್ರು. ಆಗ ಬಂಡಾಯ ಮತ್ತೆ ಭಿನ್ನಮತ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇತ್ತು, ಮತ್ತೆ ಪಕ್ಷದ ಅಭ್ಯರ್ಥಿಗೂ ಕೂಡ ಇದೇ ಹಿನ್ನಡೆ ಆಗ್ತಾ ಇತ್ತು ಚುನಾವಣೆ ಸೋಲುವಂತ ನಿಟ್ಟಿನಲ್ಲೂ ಕೂಡ. ಅದಕ್ಕೋಸ್ಕರವಾಗಿ ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗ ಒಂದು ರೀತಿ ವಿನೂತನವಾದ ಒಂದು ಪ್ರಯೋಗವನ್ನ ಮಾಡ್ತಾ ಇದೆ. ಬಹುಮುಖ್ಯವಾಗಿ ಕಾರ್ಯಕರ್ತರು ಮತ್ತೆ ಮುಖ್ಯದ ಕ್ಷೇತ್ರದ ಪದಾಧಿಕಾರಿಗಳು ಮತ್ತೆ ಸಂಸದರು, ಮಾಜಿ ಸಂಸದರು ಎಲ್ಲರೂ ಕೂಡ ಮತದಾನವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಒಂದು ಕ್ಷೇತ್ರಗಳಿಗೆ ಸಂಭಾವ್ಯ ಅಭ್ಯರ್ಥಿಗಳಿಗೆ 3 ಅಥವಾ 4 ಅಭ್ಯರ್ಥಿಗಳನ್ನು ಕೊಡ್ತಾರೆ. ಆ ಒಂದು ಅಭ್ಯರ್ಥಿಗಳಿಗೆ ಇಂತಿಷ್ಟು ಅಂದ್ರೆ ಮೊದಲ ಪ್ರಶಸ್ತಿ, ಎರಡನೇ ಪ್ರಶಸ್ತಿ ಅನ್ನೋ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಮತದಾನವನ್ನು ಮಾಡಬೇಕಾಗುತ್ತೆ. ಆ ಮುಖಾಂತರವಾಗಿ ಇವತ್ತು 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಒಂದು ಮತದಾನ ಪ್ರಕ್ರಿಯೆ ಜೋರಾಗಿ ನಡೀತಾ ಇದೆ. ಮತ್ತೆ ಈಗ ಎಲ್ಲ ಶಾಸಕರು ಮತ್ತೆ ಸಂಸದರು ಎಲ್ಲರೂ ಕೂಡ ಮತದಾನವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ರಾಜ್ಯದ ನಾಯಕರಾಗಿರ್ಬೋದು ಮತ್ತೆ ಹೈಕಮಾಂಡ್ ನಾಯಕರು ರಾಜ್ಯ ಮಟ್ಟದಲ್ಲಿ 4 ಸರ್ವೆಯನ್ನು ಮಾಡಿಸಿದ್ದಾರೆ. 4 ಸರ್ವೆಯಲ್ಲಿ ಒಂದಷ್ಟು ಅಭ್ಯರ್ಥಿಗಳು ಸೋಲುವಂತ ಒಂದು ವಿಚಾರ ಕೂಡ ಗೊತ್ತಾಗಿದೆ, ಮತ್ತೆ ಗೆಲ್ಲುವಂತ ಅಭ್ಯರ್ಥಿಗಳನ್ನು ಕೂಡ ಲೆಕ್ಕಾಚಾರ ಹಾಕಲಾಗಿದೆ. ಅದರ ಆಧಾರದ ಮೇಲೆ ಒಂದಷ್ಟು ಅಂದ್ರೆ ಈಗಾಗಲೇ ಸಂಗ್ರಹ ಮಾಡಿರ್ತಕ್ಕಂತಹ ಅಭ್ಯರ್ಥಿಗಳ ಆಯ್ಕೆ ಸಂಗ್ರಹ ಮಾಡಿರುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ಮತ್ತೆ ಅಲ್ಲಿ ಸರ್ವೆಯನ್ನು ಇಟ್ಕೊಂಡು ಅಂತಿಮವಾಗಿ ತೀರ್ಮಾನ ಮಾಡಲಾಗುತ್ತೆ. ನಾಳೆ ನಾಡಿದ್ದು ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮತ್ತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ಏನಿದೆ, ಸದಸ್ಯರು ಏನಿದೆ, ಅವರು ಸದಸ್ಯರು ಜಿಲ್ಲಾ ಕೋರ್ ಕಮಿಟಿ ಸದಸ್ಯರ ಜೊತೆಗೆ 2 ದಿನಗಳ ಕಾಲ ಶನಿವಾರ ಮತ್ತೆ ಭಾನುವಾರ 2 ದಿನಗಳ ಕಾಲ ಸಭೆಯನ್ನು ಮಾಡಲಾಗುತ್ತೆ. ಅಂತಿಮವಾಗಿ ಅಲ್ಲಿ ಒಂದು ಶಾರ್ಟ್ ಲಿಸ್ಟ್ ಅನ್ನು ಮಾಡಿದ್ರ ಮುಖಾಂತರವಾಗಿ ಒಂದು ಅಥವಾ 2 ಅಭ್ಯರ್ಥಿಗಳನ್ನ ಕೇಂದ್ರ ಚುನಾವಣಾ ಶಿಸ್ತು ಚುನಾವಣಾ ಸಮಿತಿಗೆ ಕಳಿಸಿಕೊಡಲಾಗುತ್ತೆ. ಅಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂತಿಮವಾಗಿ ಪಟ್ಟಿ ಯಾರಾಗಬೇಕು ಅಂದ್ರೆ ಯಾವ ಕ್ಷೇತ್ರಗಳಿಗೆ ಯಾವ ಅಭ್ಯರ್ಥಿ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಂತಿಮವಾದ ತೀರ್ಮಾನ ಮಾಡೋದ್ರ ಮುಖಾಂತರವಾಗಿ ಪಟ್ಟಿಯನ್ನ ಪ್ರಕಟವನ್ನ ಮಾಡಲಾಗುತ್ತೆ. ನೀವು ಹೇಳ್ದಂಗೆ ಮುಖ್ಯವಾಗಿ ಕ್ಷೇತ್ರದಲ್ಲಿ ಯಾರ ಅಭ್ಯರ್ಥಿ ಕೊಟ್ರೆ ಎಷ್ಟು ಪ್ರಮಾಣದಲ್ಲಿ ಮತದಾರರ ಮನಸ್ಸಲ್ಲಿದ್ದಾರೆ, ಮತ್ತೆ ಅವರ ವರ್ಚಸ್ಸು ಯಾವ ರೀತಿ ಇದೆ, ಮತ್ತೆ ಜಾತಿವಾರು ಅವರ ಶಕ್ತಿ ಯಾವ ರೀತಿ ಇದೆ, ಮತ್ತೆ ಇಷ್ಟು ದಿನಗಳ ಕಾಲ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮತದಾರರನ್ನ ಗುರುತಿಸಿಕೊಂಡಿದ್ದಾರೆ, ಮತ್ತೆ ಮುಖ್ಯವಾಗಿ ಯಾವುದೇ ಸಂಪನ್ಮೂಲದ ಇಟ್ಕೊಂಡು ಯಾವ ರೀತಿಯಾಗಿ ಅವರು ಶಕ್ತಿಯುತವಾಗಿದ್ದಾರೆ, ಒಂದ್ ವೇಳೆ ಟಿಕೆಟ್ ಅನ್ನ ಕೊಟ್ರೆ ಯಾವ ತಮ್ಮ ಎದುರಾಳಿಗಳನ್ನ ಮಣಿಸೋದ್ರ ಮುಖಾಂತರವಾಗಿ ಯಾವ ರೀತಿಯಾಗಿ ಗೆಲ್ತಾರೆ, ಹೀಗೆ ಒಂದಷ್ಟು ಮಾನದಂಡಗಳ ಮುಖಾಂತರವಾಗಿ ಟಿಕೆಟ್ ಆಯ್ಕೆ ವಿಚಾರ ಮಾಡೋದಕ್ಕೂ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ನಾಳೆ ನಾಡಿದ್ದು 2 ದಿನ ಚರ್ಚೆ ಮಾಡೋದ್ರ ಮುಖಾಂತರವಾಗಿ 4ನೇ ತಾರೀಕು ದೆಹಲಿಯಲ್ಲಿ ಕೇಂದ್ರ ಚುನಾವಣಾ ಸಮಿತಿ ಸಭೆ ಆಗ್ತಾ ಇದೆ. ಸಭೆ ಬಳಿಕವಾಗಿ ಮೊದಲ ಪಟ್ಟಿ ಪ್ರಕಟ ಆಗುತ್ತೆ. ಸೌಮ್ಯ,
ಥ್ಯಾಂಕ್ ಯು ಕೃಷ್ಣ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಕಾಂಗ್ರೆಸ್ ಎರಡನೇ ಹಂತದ ಟಿಕೆಟ್ ಪಟ್ಟಿ ಬಹುತೇಕ ರೆಡಿಯಾಗಿದೆ. ಉಳಿದ 100ರಲ್ಲಿ 60 ಹೆಸರುಗಳು ಹೈಕಮಾಂಡ್ ಅಂಕಿತ ಹಾಕಿರುವಂತಹ ನ್ಯೂಸ್ 18ಗೆ ಹೈಕಮಾಂಡ್ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಕಾಂಗ್ರೆಸ್ ಎರಡನೇ ಹಂತದ ಟಿಕೆಟ್ ಪಟ್ಟಿ ಬಿಡುಗಡೆಗೂ ಎಲ್ಲ ಸಿದ್ಧತೆಗಳಾಗಿರುವಂತದ್ದು. ಉಳಿದ 100ರಲ್ಲಿ 60 ಹೆಸರುಗಳಿಗೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಅಂಕಿತ ಹಾಕಿದೆ. ಮೊದಲ ಪಟ್ಟಿಯಲ್ಲಿ 124 ಹೆಸರುಗಳನ್ನು ಬಿಡುಗಡೆಗೊಳಿಸಲಾಗಿತ್ತು. ಈಗ 60 ಹೆಸರುಗಳಿಗೆ ಕೇಂದ್ರ ಚುನಾವಣಾ ಸಮಿತಿ ಅಂಕಿತ ಹಾಕಿದೆ. ಉಳಿದ 40 ಕ್ಷೇತ್ರಗಳಿಗೆ ಡಬಲ್ ಹೆಸರಿರುವುದರಿಂದ ಇನ್ನೂ ಕೂಡ ಚರ್ಚೆಯಾಗಿ ಆನಂತರ ಹೆಸರುಗಳನ್ನು ಬಿಡುಗಡೆ ಆಗುತ್ತೆ. ಆದರೆ ಈಗ 60 ಕ್ಷೇತ್ರಗಳಿಗೆ 60 ಜನರ ಹೆಸರು ಈಗ ಫೈನಲ್ ಆಗಿದೆ. ಇನ್ನುಳಿದ 40 ಕ್ಷೇತ್ರಗಳಲ್ಲಿ ಈಗ ಅಭ್ಯರ್ಥಿಗಳ ಸಂಖ್ಯೆ ಅಂದರೆ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಿರೋದ್ರಿಂದಾಗಿ ಟಫ್ ಫೈಟ್ ಇರೋದ್ರಿಂದಾಗಿ ಉಳಿದ 40 ಕ್ಷೇತ್ರಗಳ ಹೆಸರುಗಳ ಅಭ್ಯರ್ಥಿಗಳ ಹೆಸರುಗಳನ್ನು ಆಮೇಲೆ ಬಿಡುಗಡೆ ಮಾಡಲಾಗುತ್ತೆ. ಅದೆಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ್ ಪಟೇಲ್. ಇದೀಗ ನಮ್ಮ ಜೊತೆ ಲೈವ್ ಕನೆಕ್ಟೆಡ್ ಇದ್ದಾರೆ. ಚಿದಾನಂದ್, ಈಗ 124 ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಈಗ ಆಲ್ರೆಡಿ ಬಿಡುಗಡೆ ಆಗಿರುವಂಥದ್ದು, ಇನ್ನುಳಿದ 60 ಕ್ಷೇತ್ರಗಳ ಹೆಸರುಗಳು ಕೂಡ ಈಗ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಆ ಒಂದು ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ, ಈಗ ಸಾಕಷ್ಟು ಫೈಟ್ ಇರುವಂಥದ್ದು, ಆಕಾಂಕ್ಷಿಗಳ ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು, ಸೊ ಯಾವ ಒಂದು ಮಾನದಂಡದ ಆಧಾರದ ಮೇಲೆ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಲಾಗ್ತಾ ಇದೆ? ಸೌಮ್ಯಮಳಲ್ಲಿ ಮಾತ್ರ ಬೆಳವಣಿಗೆ ದರ ಹಿನ್ನೆಲೆಯಲ್ಲಿ ನಿನ್ನೆ ನಡೆದಂತ ಕಾಂಗ್ರೆಸ್ನ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಉಳಿದಿರ್ತಕ್ಕಂತ 100 ಹೆಸರುಗಳನ್ನ ಅಭ್ಯರ್ಥಿಗಳ ಹೆಸರನ್ನ ಅಖೇರ್ ಬಳಸಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ 60 ಕ್ಷೇತ್ರಗಳಲ್ಲಿ ಸಿಂಗಲ್ ನೇಮ್ ಅನ್ನ ಕಳಿಸಿಕೊಟ್ಟಿರ್ತಕ್ಕಂಥದ್ದು, ಇನ್ನ ಉಳಿದಿರ್ತಕ್ಕಂಥ 40 ಕ್ಷೇತ್ರಗಳಲ್ಲಿ ಡಬಲ್ ನೇಮ್ ಅನ್ನ ಕಳಿಸಿರ್ತಕ್ಕಂಥದ್ದು. ಹಲವಾರು ಕ್ಷೇತ್ರಗಳಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿ ನಡುವೆ ದಂಗಲ್ ಆಗಿರುವಂಥದ್ದು. ಪ್ರಮುಖವಾಗಿ ಶಿವಮೊಗ್ಗ ಕ್ಷೇತ್ರದಲ್ಲಿ 500 ಮಂಜಾತ್ರವನ್ನು ಯಾವುದೇ ಕಾರಣ ಕೂಡ ಅವ್ರನ್ನ ಆಪರೇಷನ್ ನಷ್ಟ ಮಾಡೋದು ಬೇಡ, ಅವ್ರು ಯಾವುದೇ ಕಾರಣ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರೋದು ಬೇಡ, ಯಾಕಂತೇಳಿದ್ರೆ ಇಷ್ಟು ವರ್ಷ ದುಡಿದಂತ ನಾಯಕರುಗಳಿದ್ದಾರೆ, ಸ್ಥಳೀಯರಿಗೆ ಅವಕಾಶ ಕೊಡಿ ಅಂತೇಳಿ ಈಗಾಗಲೇ ಒತ್ತಡವನ್ನೇ ಇರುವಂತದ್ದು. ಮತ್ತು ಈ ಒತ್ತಡಕ್ಕೆ ಮಣಿದಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿ ಅವರು 500 ಮಂಜುನಾಥ್ ಅವರಿಗೆ ಕಾಂಗ್ರೆಸ್ನ ಗೇಟ್ ಅನ್ನ ಬಂದ್ ಮಾಡಿರೋದ್ಲು. ಪ್ರಮುಖವಾಗಿ ಅಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ಅಲ್ಲಿನ ಸ್ಥಳೀಯ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಮತ್ತು ಮಾಜಿ ಶಾಸಕ ಚಂದ್ರಶೇಖರ ಪುತ್ರ ಯೋಗೀಶ್ ಸೇರಿದಂತೆ ಅನೇಕರು ಅಲ್ಲಿ ಆಕಾಂಕ್ಷಿಗಳಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಅವಕಾಶ ಕೊಡಿ, ಲಿಂಗಾಯತ ಸಮುದಾಯ ಕೊಡಿ ಅಂತೇಳಿ ಈಗ ಒತ್ತಡ ಇರತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಶಿವಮೊಗ್ಗದ ಸಂಬಂಧಪಟ್ಟಕ್ಕೆ 2 ಜನರ ಹೆಸರನ್ನ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಹಾಸನದಲ್ಲಿ ಕೂಡ ದಂಗಲ್ ಆರಂಭ ಬೇಲೂರು ಟಿಕೆಟ್ ಕೆ ಶಿವಕುಮಾರ್ ಅವರು ಬಿ ಶಿವರಾಮ್ಗೆ ಕೊಡ್ಬೇಕಂತ ಹೇಳಿ ಒತ್ತಡವನ್ನು ಹಾಕಿರುವಂತದ್ದು. ಮತ್ತೊಂದು ಕಡೆ ಅಲ್ಲಿ ಹಾಸನ ಜಿಲ್ಲೆಯಲ್ಲಿ ಲಿಂಗಾಯತ ಒಬ್ಬರಿಗೆ ಟಿಕೆಟ್ ಕೊಡ್ಬೇಕು, ಅದು ರಾಜಶೇಖರ್ ಕೊಡಿ ಅಂತ ಈಗಾಗಲೇ ಮತ್ತೊಂದು ಒತ್ತಡ ಆಗಿರುವಂತದ್ದು. ಹಾಗಾಗಿ ಅಲ್ಲಿ 2 ಹೆಸರನ್ನ ಈಗಾಗಲೇ ಕಳಿಸ್ಕೊಟ್ಟಿರುವಂತದ್ದು. ಇನ್ನು ಅರಕಲಗೂಡು ಟಿಕೆಟ್ ವಿಚಾರದಲ್ಲಿ ಈಗ ಕೃಷ್ಣೇಗೌಡರಿಗೆ ಟಿಕೆಟ್ ಕೊಡಿ ಅಂತೇಳಿ ಸಿದ್ದರಾಮಯ್ಯ ಒತ್ತಾಯ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರೊಬ್ಬರಿಗೆ ಟಿಕೆಟ್ ಕೊಡ್ಬೇಕನ್ನೋದು ಡಿ ಕೆ ಶಿಯ ಒತ್ತಾಯ ಆಗಿರುವಂತದ್ದು. ಇದರ ಬೆನ್ನಲ್ಲೇ ನಾವು ಮಡಿಕೇರಿ ಕೊಡಗು ಗೋಡಿನ ಜೆಡಿಎಸ್ ನ ಅಭ್ಯರ್ಥಿ ಆದ್ರೆ ಮಗ ಮಂತರಗೌಡರಿಗೆ ಎಲ್ಲೊಂದ್ ಕಡೆ ಸೋಮವಾರಪೇಟೆ ಅಥವಾ ಮಡಿಕೇರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳಿ ಚರ್ಚೆ ಆಗಿರುವಂತದ್ದು. ಈ ಎಲ್ಲದರ ನಡುವೆ ಕಡೆ ಇದೀಗ ಕಾಂಗ್ರೆಸ್ ಪಕ್ಷ ಒಟ್ಟು 100 ಹೆಸರನ್ನ 100 ಅಭ್ಯರ್ಥಿಗಳ ಹೆಸರನ್ನ ಕಟ್ಟಿ ಕಳಿಸಿಕೊಟ್ಟಿರ್ತಕ್ಕಂಥ, ಅದರಲ್ಲಿ 60 ಅಭ್ಯರ್ಥಿಗಳು ಸಿಂಗಲ್ ನೇಮ್ ಇರ್ತಕ್ಕಂಥ, ಉಳಿದಂತದ್ದು ಡಬಲ್ ನೇಮ್ ಇರ್ತಕ್ಕಂಥದ್ದು. ಏಪ್ರಿಲ್ 3ನೇ ತಾರೀಕು ದೆಹಲಿಯಲ್ಲಿ ಕಾಂಗ್ರೆಸ್ನ ಚುನಾವಣಾ ಕೇಂದ್ರ ಚುನಾವಣಾ ಸಮಿತಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ, ಡಿ ಕೆ ಸಿ ಸೇರಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಇರ್ತಾರೆ. ಅಂತಿಮವಾಗಿ 60 ಹೆಸರುಗಳನ್ನ ಅನೌನ್ಸ್ ಮಾಡಿದ್ದಾರೆ. ನಂತರ ಉಳಿದಂತ 40 ಹೆಸರುಗಳನ್ನ 3ನೇ ಹಂತದಲ್ಲಿ ಘೋಷಣೆ ಮಾಡಲಿಕ್ಕೆ ತೀರ್ಮಾನವನ್ನ ಮಾಡುವಂತದ್ದು. ಇದರ ಬೆನ್ನಲ್ಲೇ ಸೌಮ್ಯ ಮಳಲ್ಲಿ ಮಾತ್ರ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ಗೆ ಬಂದು ವಲಸೆ ಬಂದಂತ ವೈಯಸ್ವಿ ದತ್ತಿಗೆ ಬಹುತೇಕ ಕಡೂರಿನಲ್ಲಿ ಟಿಕೆಟ್ ಡೌಟ್ ಅಂತಲೇ ಹೇಳಲಾಗ್ತದೆ. ಯಾಕಂತೇಳಿದ್ರೆ ಅಲ್ಲಿರ್ತಕ್ಕಂಥ ವೈಯಸ್ವಿ ದತ್ತರವರಿಗೆ ಜಾತಿ ಸಮುದಾಯದ ಬೆಂಬಲ ಇಲ್ಲ, ಮತ್ತೊಂದು ಕಡೆ ಅಲ್ಲಿರ್ತಕ್ಕಂಥ ಆಡಳಿತ ವಿರೋಧಿ ಅಲ್ಲಿ. ಹಾಗಾಗಿ ಅಲ್ಲಿ ಬಹುಸಂಖ್ಯಾತ ಕುರುಬ ನಾಯಕರಿಗೆ ಕೊಡಬೇಕೆಂಬ ಕಾರಣಕ್ಕಾಗಿ ಆನಂದ್ ಅವರ ಹೆಸರಿಗೆ ಮುನ್ನೆಲೆಗೆ ಬಂದಿರುವಂತದ್ದು. ಬಹುತೇಕ ವೈಯಸ್ವಿ ದತ್ತರವರಿಗೆ ಟಿಕೆಟ್ ತಪ್ಪುವ ಭೀತಿ ಎದುರಾಗಿರುವಂತದ್ದು ಸೌಮ್ಯ ಮಳಲಿ. ಇನ್ನಾದ್ರೂ ಜೊತೆಗೆ ಚಿದಾನಂದ್, ಈಗ ಆಪರೇಷನ್ ಕಮಲದ ಮೂಲಕ ಬಿಜೆಪಿಗೆ ಹೋದಂತಹ ಕೆಲವು ನಾಯಕರುಗಳು ಕೂಡ ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಎಸ್ ಟಿ ಸೋಮಶೇಖರ್ ಕ್ಷೇತ್ರ ಇರಬಹುದು, ಅದ್ರ ಜೊತೆಗೆ ಭೈರತಿ ಬಸವರಾಜ್ ಅವರ ಕ್ಷೇತ್ರ ಇರಬಹುದು, ಇಲ್ಲೂ ಕೂಡ ಹೆಸರನ್ನ ಅಂತಿಮಗೊಳಿಸಿರಲಿಲ್ಲ. ಈಗ ಮತ್ತೆ ಅವರು ವಾಪಸ್ ಕಾಂಗ್ರೆಸ್ಗೆ ಹೋಗಿ ಆ ಒಂದು ಪಕ್ಷದಿಂದಲೇ ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಆ ಕುರಿತಂತ ಏನ್ ಮಾಹಿತಿ ಸಿಗ್ತಾ ಇದೆ? ಸೌಮ್ಯಮಳಲ್ಲಿ ಭೈರತಿ ಬಸವರಾಜು, ಎಸ್ ಟಿ ಸೋಮಶೇಖರ್ ಸೇರಿದಂತೆ ಅನೇಕ ವಲಸಿಗರು ಮತ್ತೆ ಘರ ವಾಪಸ್ಗೆ ಎಲ್ಲ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರು ಮಧ್ಯೆ ಪ್ರವೇಶ ಮಾಡಿದ್ರು, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಧ್ಯೆ ಪ್ರವೇಶ ಮಾಡಿದ್ರು. ಆ ಮುಖಾಂತರ ಅವರು ಬಿಜೆಪಿ ಉಳಿಸ್ಕೊಳ್ಬೇಕಂತೇಳಿ ಅವ್ರಿಗೆ ಒತ್ತಡವನ್ನು ಹಾಕಿದ್ರು. ಈ ಎಲ್ಲದ ನಡುವೆ ಮತ್ತೆ ಕಾಂಗ್ರೆಸ್ ಹೋದ್ರೆ ಮತದಾರರು ಬೇರೆ ರೀತಿ ತಪ್ಪು ಸಂದೇಶ ರವಾನೆ ಆಗುತ್ತೆ ಎಂಬ ಕಾರಣಕ್ಕೆ ಸದ್ಯಕ್ಕೆ ಭೈರತಿ ಬಸವರಾಜ್ ಮತ್ತೆ ಎಸ್ ಟಿ ಸೋಮಶೇಖರ್ ಅವರು ಬಿಜೆಪಿಲಿ ಉಳಿತಿರುವ ಕಾರಣಕ್ಕಾಗಿ ಆ ಎರಡು ಕ್ಷೇತ್ರಗಳಿಗೆ ಬೇರೆ ಅಭ್ಯರ್ಥಿ ಕಾಂಗ್ರೆಸ್ನ ಬೇರೆ ಅಭ್ಯರ್ಥಿಗಳನ್ನ ಹುಡುಕಾಟದಲ್ಲಿರ್ತಕ್ಕಂಥದ್ದು. ಈಗಾಗಲೇ
ಈಗಾಗಲೇ ಏನು ನಾನು ಹೇಳಿದಂಗೆ ಡಬಲ್ ನೇಮ್ ಗಳನ್ನ ಕಳ್ಸಿಕೊಂಡಿರ್ತಕ್ಕಂಥ ಒಟ್ಟಾರೆ ಬಿಜೆಪಿಯಿಂದ ಪ್ರಮುಖವಾಗಿ ಬರಬೇಕಾಗಿದ್ದಂತ ಎಸ್ ಟಿ ಸೋಮಶೇಖರ್ ಇರ್ಬೋದು, ಭೈರತಿ ಬಸವರಾಜ್ ಇರ್ಬೋದು, ಅವರು ಘರ್ ವಾಪಸ್ಗೆ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಗಿದ್ರಿಂದ ಅದನ್ನ ಸದ್ಯಕ್ಕೆ ಅಲ್ಲಿ ಕಾಂಗ್ರೆಸ್ ನ ಏನು ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಅದನ್ನ ಫೈನಲ್ ಮಾಡಿಲ್ಲ. ಆ ಮುಖಾಂತರ ಎಸ್ ಟಿ ಸೋಮಶೇಖರ್ ಮತ್ತು ಭೈರತಿ ಬಸವರಾಜು ಬಿಜೆಪಿಯಲ್ಲಿ ಉಳಿಯುವ ಸಾಧ್ಯತೆ ಇರತಕ್ಕಂಥದ್ದು ಸೌಮ್ಯ ಮಳಲಿ. ಥ್ಯಾಂಕ್ ಯು ಚಿದಾನಂದ್ ತಮಿಳಾ ಇನ್ಫಾರ್ಮೇಶನ್. ಮುಂಬೈನಲ್ಲಿ ವಿಶ್ವ ದರ್ಜೆಯ ನೀತಾ ಮುಕೇಶ್ ಅಂಬಾನಿ ಸಾಂಸ್ಕೃತಿಕ ಕೇಂದ್ರ ಆರಂಭ ಆಗ್ತಾ ಇದೆ. ನಿನ್ನೆ ರಾಮನವಮಿಯಂದು ಸಾಂಪ್ರದಾಯಿಕವಾಗಿ ನೀತಾ ಮುಕೇಶ್ ಅಂಬಾನಿ ಪೂಜೆ ನೆರವೇರಿಸಿದ್ರು. ಇನ್ನು ಭಾರತದಲ್ಲೇ ಮೊದಲ ಬಾರಿಗೆ ಎಂಬಂತೆ ಸಾಂಸ್ಕೃತಿಕ ಕೇಂದ್ರ ಆರಂಭ ಆಗ್ತಾ ಇದೆ. ಸಂಗೀತ, ರಂಗಭೂಮಿ, ಕರಕುಶಲ ವಸ್ತುಗಳು, ಲಲಿತ ಕಲೆಗಳಾದ್ಯಂತ ಅತ್ಯುತ್ತಮವಾದ ಭಾರತದ ಕಲಾ ಪ್ರದರ್ಶನದೊಂದಿಗೆ ಇದು ಆರಂಭ ಆಗ್ತಾ ಇದೆ. ಭಾರತದ ಸಾಂಸ್ಕೃತಿಕ ಮೂಲಸೌಕರ್ಯ ಬಲಪಡಿಸುವುದರಲ್ಲಿ ಹಾಗೂ ಅವುಗಳನ್ನು ಪ್ರಚಾರಪಡಿಸುವಲ್ಲಿ ಈ ಸಾಂಸ್ಕೃತಿಕ ಕೇಂದ್ರವು ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಯಾ ದೇವೀ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ದೇವಾ ಜಯ ಗಣೇಶ ಜಯ ಗಣೇಶ ದೇವಾ ಮತ ಜಂಕಿ ಪಾರ್ವತಿ ಪಿತಾ ಮಹಾದೇವಾ ಹರ ಹರ ಮಹಾದೇವ ಹರ ಕಾಶಿ ವಿಶ್ವನಾಥ ಮಹಾದೇವ ಕೀ ಜಯ. ಇನ್ಫ್ರಾ ಮಾರ್ಕೆಟ್ ಅರ್ಪಿಸುವ ವೆದರ್ ರಿಪೋರ್ಟ್ ನೋಡೋಣ.